ಯಾವಾಗ ಎಲೆಕ್ಟ್ರಿಕ್ ವೆಹಿಕಲ್ಗಳಲ್ಲಿ ನಮಗೆ ಒಂದು ಒಳ್ಳೆ ಡಿಸೈನ್ ನೋಡೋಕ್ಕೆ ಸಿಗುತ್ತೆ, ಯಾವಾಗ ಈ ಎಲೆಕ್ಟ್ರಿಕ್ ವೆಹಿಕಲಲ್ಲಿ 500 ಕಿಲೋಮೀಟರ್ನಂತೆ ಒಂದು ರೇಂಜ್ ನೋಡೋಕ್ಕೆ ಸಿಗುತ್ತೆ, ಮತ್ತು ಈ ಎಲ್ಲ ಪ್ಯಾಕೇಜ್ ಯಾವಾಗ ಒಂದು ಅಫೋರ್ಡೆಬಲ್ ಪ್ರೈಸ್ ಟ್ಯಾಗಲ್ಲಿ ಬರುತ್ತೆ ಅಂತ ನಿಮಗೆ ಏನಾರೋ ಕ್ವೆಶನ್ಗಳು ಬಂತು ಅಂತಂದರೆ ಅದನ್ನು ನಿಮಗೆ ಇವಾಗ ಆನ್ಸರ್ ಮಾಡೋಕ್ಕೆ ನಾವು ಈ ವಿಡಿಯೋನ ತಂದುಕೊಡ್ತಾ ಇದ್ದೀವಿ. ನಮಸ್ಕಾರ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. ದಿಸ್ ಇಸ್ ಭಾರದ್ವಾಜ್ ಆ್ಯಂಡ್ ದ್ಯಾಟ್ ಇಸ್ ದ ಟಾಟಾ ಕರ್ವ್. ಈ ಒಂದು ಹೊಸ ಎಲೆಕ್ಟ್ರಿಕ್ ಕೂಪೆ ಎಸ್ ಯು ವಿ ಬಗ್ಗೆ ನಿಮಗೆ ಎಲ್ಲ ಡೀಟೇಲ್ಸ್ ಈ ವಿಡಿಯೋನಲ್ಲಿ ಕೊಡ್ತೀನಿ, ಬನ್ನಿ ಶುರು ಮಾಡೋಣ. ಸೊ ನೀವಿಲ್ಲೇನು ನೋಡ್ತಾ ಇದ್ದೀರಾ, ಸ್ಟಾರ್ಟಿಂಗಲ್ಲಿ ಒಂದು ಈ ಎಲೆಕ್ಟ್ರಿಕ್ ಕೂಪೆ ಎಸ್ ಯು ವಿ ನೀವು ಆಗಲೇ ಒಂದು ವೀಡಿಯೋ ನೋಡಿತ್ತು ಅಂತಂದರೆ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ತಿಳ್ಸ್ಕೊಡ್ತೀನಿ. ಬಟ್ ಇದೊಂದು ವಾಕ್ ರೌಂಡ್, ಸೊ ನಿಮಗೆ ಒಂದು ಫಸ್ಟ್ ಈ ಒಂದು ಕಾರ್ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ವಿತ್ ಇದೊಂದೇನಿದೆ ವೆಹಿಕಲ್, ಇದು ಟಾಟಾ ಮೋಟರ್ಸ್ ಅವರ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಸೆಕೆಂಡ್ ಜನರೇಷನ್ ವೆಹಿಕಲ್ ಆಗಿ ಬಿಡುಗಡೆ ಆಗುತ್ತೆ. ಹಾಗೆಯೇ ಇದು ಒನ್ ಆಫ್ ದ ಫಸ್ಟ್ ಎಲೆಕ್ಟ್ರಿಕ್ ಕೂಪೆ ಎಸ್ ಯು ವಿಸ್ ಇನ್ ಇಂಡಿಯಾ. ಸೊ ಇದು ಒಂದು ಡೆಫಿನೆಟ್ಲಿ ಒಳ್ಳೆ ಡಿಸೈನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಒಂದು ಕ್ವೆಶನ್ಗೆ ಇದು ಒಂದು ಆನ್ಸರ್ ಆಗುತ್ತೆ. ಯಾವಾಗ ಒಂದು ಎಕ್ಸೈಟಿಂಗ್ ಡಿಸೈನ್ ಸಿಗುತ್ತೆ ಅಂತಂದರೆ ಇಲ್ಲಿ ನಿಮ್ಮ ಮುಂದೆ ನೋಡ್ತಾ ಇರೋದು ಇದೊಂದು ಎಕ್ಸೈಟಿಂಗ್ ಡಿಸೈನ್. ಹಾಗೆಯೇ ನಿಮಗೆ ಈ ಒಂದು ಕಾರ್ ಏನು ನೋಡ್ತಾ ಇದ್ದೀರಾ, ಇದು ನಿಮಗೆ ಇ ವಿ ಫಾರ್ಮ್ಯಾಟಲ್ಲೂ ಬರುತ್ತೆ, ಮತ್ತು ಐ ಸಿ ಅಂದರೆ ಪೆಟ್ರೋಲ್ ಡೀಸೆಲ್ ಇಂಜಿನ್ಸಲ್ಲೂ ರಿಲೀಸ್ ಮಾಡ್ತಾರೆ ಟಾಟಾ ಅವರು. ಬಟ್ ಏನು ಅಂತಂದರೆ ಪೆಟ್ರೋಲ್ ಡೀಸೆಲ್ ಇಂಜಿನ್ ಇರೋ ಒಂದು ವೆಹಿಕಲ್ಲು ಅದು ಈ ಎಲೆಕ್ಟ್ರಿಕ್ ವೆಹಿಕಲ್ ಬಿಡುಗಡೆ ಆದ ನಂತರ ಬರುತ್ತೆ. ಎಲೆಕ್ಟ್ರಿಕ್ ವೆಹಿಕಲ್ನ ಲಾಂಚ್ ಡೇಟ್ ಅಪ್ರಾಕ್ಸಿಮೇಟ್ ಇರೋದು 2 ಇಯರ್ಸ್, ಅಂದರೆ 2024 ಈ ವೆಹಿಕಲ್ನ ಪ್ರೊಡಕ್ಷನ್ ಫಾರ್ಮಲ್ಲಿ ಲಾಂಚ್ ಮಾಡ್ತಾರೆ ಅಂತ ಟಾಟಾ ಮೋಟರ್ಸ್ ಅವರು ಹೇಳಿದ್ದಾರೆ. ನೆಕ್ಸ್ಟ್ ನಿಮಗೆ ಇದರ ಒಂದು ಸ್ಪೆಸಿಫಿಕೇಷನ್ಸ್ ಬಗ್ಗೆ ಹೇಳಬೇಕು ಅಂತಂದರೆ ಈ ಒಂದು ಎಲೆಕ್ಟ್ರಿಕ್ ಕಾರಲ್ಲಿ ಸೆಕೆಂಡ್ ಜನರೇಷನ್ ಪ್ಲಾಟ್ಫಾರ್ಮ್ ಯೂಸ್ ಮಾಡ್ತಾರೆ, ಪ್ಲಸ್ ಸೆಕೆಂಡ್ ಜನರೇಷನ್ ಸೆಪ್ಟ್ರಾನ್ ಟೆಕ್ನಾಲಜಿ ಏನಿದೆ ಅದನ್ನು ಕೂಡ ಯೂಸ್ ಮಾಡ್ತಾರೆ. ನೀವು ಇವಾಗಾಗಲೇ ನೆಕ್ಸಾನ್ ಇವಿ ಮತ್ತು ಟಿಗೋರ್ ಇವಿನಲ್ಲಿ ನೋಡಿರ್ತೀರ, ಆ ಎಲ್ಲ ಒಂದು ಒಂದು ಟೆಕ್ನಾಲಜಿ ಇನ್ನು ಇಂಪ್ರೂವ್ ಆಗಿ ಈ ಕಾರಲ್ಲಿ ನೋಡೋಕ್ಕೆ ನಿಮಗೆ ಸಿಗುತ್ತೆ. ಅದ್ರ ಜೊತೆಗೆ ಇದರ ರೇಂಜ್ ಏನಿದೆ, ನನ್ನ ಸೆಕೆಂಡ್ ಕ್ವೆಶನ್ ಏನು ಅಂತಂದರೆ 500 ಕಿಲೋಮೀಟರ್ಸ್ ರೇಂಜ್ ಯಾವಾಗ ಸಿಗುತ್ತೆ ಅಂತಂದರೆ ಈ ಕಾರಲ್ಲಿ ನಿಮಗೆ ಅದನ್ನು ನೋಡೋಕ್ಕೆ ಸಿಗುತ್ತೆ. ಟಾಟಾ ಮೋಟರ್ಸ್ ಅವರು 400 ಕಿಲೋಮೀಟರ್ ಟು 500 ಕಿಲೋಮೀಟರ್ ಡ್ರೈವಿಂಗ್ ರೇಂಜ್ನ ಕ್ಲೇಮ್ ಮಾಡಿದ್ದಾರೆ ಈ ಕಾರಲ್ಲಿ. ಅದ್ರ ಜೊತೆಗೆ ನಿಮಗೆ ಈ ಒಂದು ಕಾರ್ಗೆ ಎರಡು ಮೋಟರ್ ಮುಂದೆ ಮತ್ತು ಹಿಂದೆ ಎರಡು ಮೋಟರ್ ನೋಡೋಕ್ಕೆ ಸಿಗುತ್ತೆ. ಸೊ ಇದರಿಂದ 4x4 ಕೆಪಬಿಲಿಟೀಸ್ ಕೂಡ ಇದಕ್ಕೆ ಕೊಡೋ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಕೊನೆಯದಾಗಿ ಇದರ ಒಂದು ಬ್ಯಾಟ್ರಿ ಪ್ಯಾಕ್ ಬಗ್ಗೆ ಮಾತಾಡಬೇಕು ಅಂತಂದರೆ ಅಗೇನ್ ಒಂದು ಲಾರ್ಜರ್ ಬ್ಯಾಟ್ರಿ ಪ್ಯಾಕ್ ಇರುತ್ತೆ ನೆಕ್ಸಾನ್ ಇವಿ ಮತ್ತು ಟಿಗೋರ್ ಇವಿಗಿಂತ. ಬಟ್ ಏನು ಅಂತಂದರೆ ಇದನ್ನು 2 ಕೆಪಾಸಿಟಿ ಬ್ಯಾಟ್ರಿ ಪ್ಯಾಕಲ್ಲಿ ಲಾಂಚ್ ಮಾಡೋ ಒಂದು ಸಾಧ್ಯತೆ ಕೂಡ ಇರುತ್ತೆ. ಸೊ ಲೋವರ್ ವೇರಿಯಂಟ್ಸ್ಗೆ ಕಡಿಮೆ ಬ್ಯಾಟ್ರಿ ಪ್ಯಾಕ್ ಕೆಪಾಸಿಟಿ ಸಿಕ್ತು, ಅಂದರೆ ಹೈಯರ್ ವೇರಿಯಂಟ್ಸ್ಗೆ ನಿಮಗೆ ಇನ್ನೊಂದು ಸ್ವಲ್ಪ ಹೈಯರ್ ಕೆಪಾಸಿಟಿ ಬ್ಯಾಟ್ರಿ ಪ್ಯಾಕ್ ನೋಡೋಕ್ಕೆ ಸಿಗುತ್ತೆ. ಸೊ ಇದು ಒಂದು ಎಲೆಕ್ಟ್ರಿಕ್ ಪವರ್ ಟ್ರೈನ್ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಟ್ಟಿದ್ದೀನಿ. ಇವಾಗ ಡಿಸೈನ್ ಬಗ್ಗೆ ಹೋಗೋಣ. ಸೊ ಡಿಸೈನ್ ಬಗ್ಗೆ ಹೋಗ್ತಿರ್ಬೇಕು ಅಂತಂದರೆ ನಿಮಗೆ ಇಲ್ಲಿ ಫ್ರಂಟಿಂದ ನೋಡೋದು ತುಂಬಾ ಅದ್ಭುತವಾಗಿ ಕಾಣುತ್ತೆ. ಸೊ ಇಲ್ಲೇನು ನೀವು ಎಲ್ ಇ ಡಿ ಬಾರ್ ನೋಡ್ತಾ ಇದ್ದೀರಾ, ಇದು ಡೆಫಿನೆಟ್ಲಿ ನಿಮಗೆ ಎಲ್ಲ ಮುಂದೆ ಬರುವ ಒಂದು ಟಾಟಾ ಕಾರ್ಸಲ್ಲಿ ಇದು ನೋಡೋಕ್ಕೆ ಸಿಗುತ್ತೆ ಅಂತ ಟಾಟಾ ಮೋಟರ್ಸ್ ಅವರು ಹೇಳಿದ್ದಾರೆ. ಪ್ಲಸ್ ನೀವು ಕೆಳಗಡೆ ಇಲ್ಲೇನು ಟ್ರಯಾಂಗ್ಯುಲರ್ ಶೇಪ್ ನೋಡ್ತಾ ಇದ್ದೀರಾ, ಇದು ಒಂದು ಹೆಡ್ ಲ್ಯಾಂಪ್ ಫೀಚರ್ ಆಗಿರ್ಬೋದು, ಇಲ್ಲ ಫಾಗ್ ಲ್ಯಾಂಪ್ ಫೀಚರ್ ಆಗಿರ್ಬೋದು. ಪ್ಲಸ್ ನಿಮಗೆ ಏನು ನೋಡೋಕ್ಕೆ ಸಿಗುತ್ತೆ ಅಂದರೆ ಒಂದು ಕ್ಲೋಸ್ ಗ್ರಿಲ್ ಇಲ್ಲಿ ನೋಡೋಕ್ಕೆ ಸಿಗುತ್ತೆ, ಮತ್ತು ಕೆಳಗಡೆ ಕೂಡ ನಿಮಗೆ ಒಂದು ಬ್ಲ್ಯಾಕ್ ಡೌಟ್ ಎಲಿಮೆಂಟಿಂದ ತುಂಬ ಸ್ಪೋರ್ಟಿಯಾಗಿ ಕಾಣುತ್ತೆ. ಬಟ್ ದ ಸ್ಪೋರ್ಟಿಯೆಸ್ಟ್ ಲುಕ್ ಅಂತಂದರೆ ಇದರ ಒಂದು ಸೈಡ್ ಡಿಸೈನ್. ಸೊ ಸೈಡ್ ಡಿಸೈನಲ್ಲಿ ನೀವು ನೋಡಬೇಕು ಅಂತಂದರೆ ಈ ತುಂಬ ಚೆನ್ನಾಗಿ ಕಾಣೋದು ಅಂದರೆ ಇದೊಂದು ಕೂಪೆ ರೂಫ್ ಲೈನ್. ಆ ಒಂದು ಕೂಪೆ ರೂಫ್ ಲೈನ್ನಿಂದ ಈ ಒಂದು ಸ್ಕ್ವೇರ್ಡ್ ವೀಲ್ ಆರ್ಚರ್ಸ್ ಏನಿದೆ ಮತ್ತು ಒಂದು ಚಂಕಿ ಅಲಾಯ್ ವೀಲ್ಸ್ ಏನಿದೆ ಇದು ಡೆಫಿನೆಟ್ಲಿ ನಿಮಗೆ ತುಂಬ ಸಕ್ಕದಾಗೆ ಕಾಣುತ್ತೆ. ಎಸ್, ಇದೊಂದು ಸ್ಟಿಲ್ ಕಾನ್ಸೆಪ್ಟ್ ಫಾರ್ಮ್, ಪ್ರೊಡಕ್ಷನ್ ಫಾರ್ಮ್ ಸ್ವಲ್ಪ ನಿಮಗೆ ಡಿಫ್ರೆನ್ಸ್ ಇರುತ್ತೆ. ಬಟ್ ನಾವು ಹಿಂದೆ ಏನು ನೋಡಿದ್ದೀವಿ ಟಾಟಾ ಮೋಟರ್ಸಲ್ಲಿ, ಇವರು ಒಂದು ಕಾನ್ಸೆಪ್ಟ್ ಫಾರ್ಮ್ನ ಪ್ರೊಡಕ್ಷನ್ನಲ್ಲಿ ತಗೊಳ್ಳೋ ಸಾಧ್ಯತೆಗಳು ತುಂಬ ಇದೆ. ಇದು ಆಲ್ಟ್ರೋಸಲ್ಲಿ ನೋಡಿರ್ತೀರ, ಪಂಚಲ್ ನೋಡಿರ್ತೀರ, ಮತ್ತು ಹ್ಯಾರಿಯರ್ ಕೂಡ ನೋಡಿರ್ತೀರ. ಇನ್ನು ರಿಯರ್ ಡಿಸೈನ್ಗೆ ಬಂದಾಗ ನಿಮಗೆ ಒಂದು ಲೈಟ್ ಬಾರ್ ಖಂಡಿತ ಕಂಡು ಬರುತ್ತೆ. ಸೊ ಆ ಒಂದು ಲೈಟ್ ಬಾರ್ ನೀವು ಕಂಪ್ಲೀಟಾಗಿ ನೋಡ್ಬೋದು. ಪ್ಲಸ್ ನಿಮಗೆ ಒಂದು ಥರ್ಡ್ ಸ್ಟಾಪ್ ಲ್ಯಾಂಪ್ ಏನಿದೆ ಅದು ಒಂದು ವಿಂಡ್ ಶೀಲ್ಡ್ ಏನಿದೆ ಅಲ್ಲಿ ಇಂಟಿಗ್ರೇಟ್ ಮಾಡಿರೋದು ತುಂಬ ಸ್ಪೋರ್ಟಿಯಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಒಂದು ಸಿಂಪಲ್ ಡಿಸೈನ್ ಇದೆ. ಆ್ಯಂಡ್ ಫೈನಲಿ ನಿಮಗೆ ಒಂದು ಮುಂದೆ ಏನು ನೋಡ್ತೀರಾ ಟ್ರಯಾಂಗ್ಯುಲರ್ ಪ್ಯಾಟರ್ನ್ ಅದು ನಿಮಗೆ ಹಿಂದೆ ಕೂಡ ನೋಡೋಕ್ಕೆ ಸಿಗುತ್ತೆ. ಹಾಗೇನು ಅದೊಂದು ಏರ್ವೆಂಟ್ ಆಗಿರ್ಬೋದು, ಇಲ್ಲಾಂದರೆ ಏರೋಡೈನಾಮಿಕ್ ಎಫಿಷಿಯನ್ಸಿಗೆ ಆಗಿರ್ಬೋದು, ಇಲ್ಲ ಅಂತಂದರೆ ಒಂದು ಲೈಟಿಂಗ್ ಫೀಚರ್ ಆಗಿ ಕೂಡ ಬಿಡುಗಡೆ ಆಗೋ ಸಾಧ್ಯತೆ ಇದೆ. ಸೊ ಇದು ಒಂದು ಡಿಸೈನ್ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ಇಂಟೀರಿಯರ್ಸ್ಗೆ ಹೋಗೋಣ. ಸೊ ಇಲ್ಲಿ ಆ್ಯಕ್ಚುಲಿ ಇದೊಂದು ಕಾನ್ಸೆಪ್ಟ್ ಫಾರ್ಮ್ ಆಗಿರೋದ್ರಿಂದ ನಿಮಗೆ ಡೋರ್ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಸೊ ಇದೊಂದು ಫೀಚರ್ ಇದೆ. ಅದ್ರ ಜೊತೆಗೆ ಇಲ್ಲೊಂದು ಓವರ್ ವಿ ಎಮ್ ಏನು ನೋಡ್ತಾ ಇದ್ದೀರಿ ಅಂದರೆ ನೀವು ಇದು ಒಂದು ಕಾನ್ಸೆಪ್ಟ್ ಓವರ್ ವಿ ಎಮ್. ಸೊ ಫೈನಲಿ ಪ್ರೊಡಕ್ಷನಲ್ಲಿ ನಿಮಗೆ ಇನ್ನೂ ಒಂದು ರೆಗ್ಯುಲರ್ ಓವರ್ ವಿ ಎಮ್ ನೋಡೋಕ್ಕೆ ಸಿಗೋ ಸಾಧ್ಯತೆ ಇದೆ. ಇನ್ನು ಇವಾಗ ಇಂಟೀರಿಯರ್ಸ್ ಹೋಗೋಣ. ಸೊ ನಿಮಗೆ ಫಸ್ಟ್ ಹೈಲೈಟ್ ಕಾಣೋದು ಅಂತಂದರೆ ಇದರ ಒಂದು 2-spoke ಸ್ಟೇರಿಂಗ್ ವೀಲ್. ಅದ್ರ ಜೊತೆಗೆ ನಿಮಗೆ ಒಂದು ಟಚ್ ಕಂಟ್ರೋಲ್ ಬಟನ್ಸ್ ಕೂಡ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಒಂದು ಫ್ಲಾಟ್ ಬಾಟಮ್ ಡಿಸೈನ್ ಕೂಡ ನಿಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಬಟ್ ನಂಗೆ ಏನು ಇಷ್ಟ ಆಗಿದ್ದು ಅಂತಂದರೆ ಇದರ ಒಂದು ಅಪ್ಹೋಲ್ಸ್ಟ್ರಿ ಏನಿದೆ, ಕಲರ್ ಕಾಂಬಿನೇಷನ್ ನಂಗೆ ಅದು ಸಖತ್ ಇಷ್ಟ ಆಯಿತು, ತುಂಬ ಒಂದು ಏರಿ ಫೀಲ್ನ ಪ್ರೊವೈಡ್ ಮಾಡುತ್ತೆ. ಆ್ಯಂಡ್ ಈ ಡ್ಯಾಶ್ಬೋರ್ಡ್ ಏನು ನೋಡ್ತಾ ಇದ್ದರೆ ನೀವು ಫುಲ್ಲು ಒಂದು
ಒಂದು ಆಂಬಿಯೆಂಟ್ ಲೈಟಿಂಗಿಂದ ಒಂದು ಸೆನ್ಸ್ ಆಫ್ ಸ್ಪೇಸ್ ಖಂಡಿತ ನಿಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಪ್ಲಸ್ ಟೆಕ್ನಾಲಜಿ ಬಗ್ಗೆ ಮಾತಾಡಬೇಕು ಅಂತಂದರೆ ಟಾಟಾ ಮೋಟರ್ಸ್ ಅವರು ಈ ಒಂದು ಕರ್ವಲ್ಲಿ ನಿಮಗೆ ಭಾಳಷ್ಟು ಟೆಕ್ನಾಲಜಿಗಳು ಅಡ್ವಾನ್ಸ್ಮೆಂಟ್ಗಳು ನೋಡೋಕ್ಕೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದನ್ನು ನೀವು ಈ ಒಂದು ಸ್ಟ್ಯಾಂಡಿಂಗ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಿದೆ ಅದರಲ್ಲಿ ನೋಡ್ಬೋದು. ಫುಲ್ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ಅದ್ರ ಜೊತೆಗೆ ನಿಮಗೆ ಒಂದು ಫ್ಲೋಟಿಂಗ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ನೋಡೋಕ್ಕೆ ಸಿಗುತ್ತೆ. ಇದರಲ್ಲಿ ಕೂಡ ಅವರ ಒಂದು ಆಯಾ ಕನೆಕ್ಟೆಡ್ ಟೆಕ್ನಾಲಜಿ ಏನಿದೆ ಅದು ಕೂಡ ಇನ್ನೂ ಅಡ್ವಾನ್ಸ್ಮೆಂಟ್ಗಳು ಕಂಡುಬರುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ನಿಮಗೆ ಒಂದು ಆಟೋಮೆಟಿಕ್ ಎ ಸಿ ಪ್ಯಾನ್ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಒಂದು ಡ್ರೈವ್ ಮೋಡ್ ಸೆಲೆಕ್ಟರ್ ಏನಿದೆ ಅದು ಕೂಡ ನೋಡೋಕ್ಕೆ ಸಿಗುತ್ತೆ. ಸೊ ಡ್ರೈವ್ ಮೋಡ್ ಸೆಲೆಕ್ಟರ್ ಬಗ್ಗೆ ಮಾತಾಡ್ತಾ, ಇದರ ರೀಜನರೇಷನ್ ಬ್ರೇಕಿಂಗ್ ಫೀಚರ್ ಏನಿದೆ ಅದು ಸೆಲೆಕ್ಟೇಬಲ್ ಆ್ಯಂಡ್ ಸ್ವಿಚಬಲ್ ಫೀಚರ್ ಸಿಗುತ್ತೆ ಅಂತ ಟಾಟಾ ಮೋಟರ್ಸ್ ಅವರು ಹೇಳಿದ್ದಾರೆ. ಬಟ್ ಇದರ ಒಂದು ಇಂಟೀರಿಯರ್ನ ಹೈಲೈಟ್ ಅಂತಂದರೆ ಇಲ್ಲಿ ನೀವೇನು ನೋಡ್ತಾ ಇದ್ರೆ ಅದು ಪ್ಯಾನೋರಾಮಿಕ್ಸ್ ಅಂದರೂ ಫುಲ್ ಫ್ರಂಟಿಂದ ನಿಮಗೆ ಒಂದು ಎಂಡ್ ತನಕ ಎಕ್ಸ್ಟೆಂಡ್ ಆಗಿದೆ. ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಡೆಫಿನೆಟ್ಲಿ ಒನ್ ಆಫ್ ದ ಹೈಲೈಟ್ ಆಫ್ ದಿಸ್ ಇಂಟೀರಿಯರ್ ಅಂತ ಹೇಳ್ಬೋದು. ತುಂಬ ಒಂದು ಸೆನ್ಸ್ ಆಫ್ ಸ್ಪೇಸ್ ಕ್ರಿಯೇಟ್ ಆಗುತ್ತೆ. ಸೊ ಇವಾಗ ಇದು ಒಂದು ಫ್ರಂಟ್ ಡಿಸೈನ್ನ ನೋಡಿದ್ರಿ, ಇವಾಗ ರಿಯರ್ ಡಿಸೈನ್ಗೆ ಹೋಗೋಣ. ಸೊ ರಿಯರಲ್ಲಿ ನೋಡ್ತಾ ನಿಮಗೆ ಇಲ್ಲಿ ಒಂದು ಎರಡು ಸೀಟ್ ಏನಿದೆ ಅದು ನೋಡೋಕ್ಕೆ ಸಿಗುತ್ತೆ. ಅದ್ರ ಜೊತೆಗೆ ಇದೊಂದು ಕಾನ್ಸೆಪ್ಟ್ ಆಗಿರೋದ್ರಿಂದ ಸಪ್ರೇಟ್ ಸಪ್ರೇಟ್ ಸೀಟ್ ಕೊಟ್ಟಿದ್ದಾರೆ. ಬಟ್ ಪ್ರೊಡಕ್ಷನ್ ವರ್ಷನಲ್ಲಿ ಇದೊಂದು ಬೆನ್ ಸೀಟ್ ಆಗಿ ನಿಮಗೆ ಕಂಡು ಬರುತ್ತೆ. ಸೊ ಮೂರು ಜನ ಆರಾಮಾಗಿ ಕುತ್ಕೊಳ್ಬೋದು. ಆ್ಯಂಡ್ ನೀವು ಇಲ್ಲೇನು ನೋಡ್ತಾ ಇದ್ರೆ ಇದು ಕೂಡ ಒಂದು ಟ್ರಾನ್ಸ್ಮಿಷನ್ ಟನಲ್ ಇರೋದ್ರಿಂದ ಮೂರು ಜನ ತುಂಬ ಈಸಿಯಾಗಿ ಕುತ್ಕೊಳ್ಬೋದು. ಪ್ಲಸ್ ಇದೊಂದು ಪ್ಯಾನೋರಾಮಿಕ್ ಸನ್ರೂಫ್ ಇರೋದ್ರಿಂದ ಒಂದು ಸೆನ್ಸ್ ಆಫ್ ಸ್ಪೇಸ್ ಡೆಫಿನೆಟ್ಲಿ ನಿಮಗೆ ಇದರಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಇದು ಒಂದು ಇಂಟೀರಿಯರ್ನ ಒಂದು ಜಲಕ್ ತೋರಿಸಿದ್ದೀನಿ ನಿಮಗೆ. ಸೊ ನಿಮ್ಗಾಗಲೇ ಗೊತ್ತಿರೋಂಗೆ ಎಲೆಕ್ಟ್ರಿಕ್ ಫೋರ್ ವೀಲರ್ ಮಾರ್ಕೆಟಲ್ಲಿ ಮೇನ್ ಸ್ಟ್ರೀಮ್ ಮ್ಯಾನುಫ್ಯಾಕ್ಚರ್ಸ್ಗಳು ಬಹಳಷ್ಟು ಅಡ್ವಾನ್ಸ್ಮೆಂಟ್ಸ್ಗಳನ್ನ ಮಾಡ್ತಾನೆ ಇದ್ದಾರೆ. ಟಾಟಾ ಮೋಟರ್ಸ್ ಅವರು ತನ್ನ ಒಂದು ಕರ್ವ್ ಅನ್ನು ಕೊಟ್ಟು ನಮಗೆ ಒಂದು ಒಳ್ಳೆ ಎಲೆಕ್ಟ್ರಿಕ್ ಎಸ್ ಯು ವಿನ ಬಿಡುಗಡೆ ಮಾಡ್ತೀವಿ ಅಂತ ಒಂದು ಕಾನ್ಸೆಪ್ಟ್ ಫಾರ್ಮಲ್ಲಿ ತೋರಿಸಿದ್ದಾರೆ. ನಿಮಗೆ ಈ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಬಗ್ಗೆ ನೋಡಿ ಏನಿಸ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗೋಣ. ದಿಸ್ ಇಸ್ ಭಾರದ್ವಾಜ್ ಸೈನಿಂಗ್ ಆಫ್. ಸ್ಟೇ ಸೇಫ್ ಆ್ಯಂಡ್ ಡ್ರೈವ್ ಸೇಫ್.